ವಿಹಾರ ಸುರಹಂಸ ಮಾನಸೋತ್ಸವ ಗಂಭೀರ ದಕ್ಷ ರಾಜೇಂದ್ರ ವಿಜಯ್ ಭವ ವಿಜಯ್ ಭವ ವಿಜಯ್ ಭವ. ನವಶಕ್ತಿಗಳ ಪ್ರಬಲತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡಗಳನ್ನೇ ಸೃಷ್ಟಿಸಿದ ಈ ದುರದಿನ ದಕ್ಷಂದ್ರನಿಗೆ ಸುರಸತ್ರೆಯಾಗದ ಬಂಧನ ಗಂಗಾವಾತಕ್ಕೆ ಸಿಲುಕಿದ ಹಸುಳೆಗಳಂತೆ ದಕ್ಷ ಗಂಧರ್ವ ಕೋಟಿಗಳು ದಕ್ಷ ಲೋಕದಲ್ಲಿ ಕೃತ ವಾಯಾಸುಗಳಂತೆ ಹಾರಾಡುತ್ತಿರುವಾಗ ದೊಡ್ಡ ಯಜ್ಞ ವಿಜಯನಾದ ಈ ದುರದಿನ ದಕ್ಷನಿಗೆ ಸುರಸತ್ರೆಯಾಗದ ಬಂಧನ ಭಯಂಕರವಾದ ಕಾರ್ಪಗಿರ ಗರ್ಜನೆಯಂತೆ ಮರದೇಳುತ್ತಿರುವ ಅಪ್ರತಿಮ ಪ್ರತಾಪ ಈ ಜಲದಂಕನಿಗೆ ಸುರಸತ್ರೆಯಾಗದ ಬಂಧನ ಏಂ ದಕ್ಷಂದ್ರ ದರ್ಶಿರ್ಪುರಂ ಕರೆದೋಳ್ ಕಾಲ ಭೈರವಿಯ ಬರಿತ್ವಾರಿಯಂ ವರ್ಪರ ದೀಪಂಗಳ ಹೇಳ ಸುತ್ತಿರ್ಪದ ಪಾತಾಳ ಶೇಷನಾಗಂ ವಿಜಯಲಕ್ಷ್ಮೀಂ ಪ್ರಜ್ವಲ್ಸಿರ್ಪ ದುರದಿರ ಈ ದಕ್ಷಂದ್ರನಿಗೆ ಸುರಸತ್ರೆಯಾಗದೋಳ್ ಪ್ರಭಂಜನ ಪ್ರಭಂಜನ ಪ್ರಭಂಜನ. ಏಕೆ ಅದೇಕೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವ ದಕ್ಷೇಂದ್ರ? ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನು ನಗೆಗಡಲು ನೆನಪಾಯಿತು. ದಕ್ಷ ದೇವ ಜಂಬುಕದ ಕೂಗು ಗಗನಕ್ಕೆ ಕೇಳುವುದೇ, ಅಂದ ಮೇಲೆ ಆ ದೇವತೆಗಳಿಂದ ಮತ್ತೇನಾಗಬೇಕಾಗಿದೆ? ಮೃಗ ಹೋಗಬೇಕಾದ ಕಾರ್ಯವನ್ನು ಹೋಗ ಮಾಡಿದನೇ ಭೃಗುದೇವ. ಹಿಂದಿರುಗಿ ನೋಡಿ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅತ್ಯಪಮಾನವಾಯಿತು. ರಾಜೇಂದ್ರ ಶಾಂತನಾಗು. ಅಪಮಾನವು ಒಂದು ಕಾಲದಲ್ಲಿ ಅಪಘಾತವಾಗುವುದು. ಅಪಘಾತ ಅಪಘಾತ ಅಪಘಾತದ ದಾವಾಜ್ಞೆಯಂತೆ ದಗದಗಿಸಿದ ಜಡರಾಜ್ಞೆಯನ್ನು ನಂದಿಸಲು ಸ್ಥಳವಿಲ್ಲ ಈ ಬ್ರಹ್ಮಾಂಡದಲ್ಲಿ. ದಕ್ಷಿಣ ಪರಿಭವವನ್ನು ರಕ್ತದಾರಿಯಿಂದ ಪ್ರಜ್ವಲಿಸುತ್ತಿರುವ ಈ ಕರಕಟಕವನ್ನು ಸಬ್ರಹ್ಮದಲ್ಲಿ ಹದ್ದಲಿ ಇಲ್ಲ ಇಲ್ಲ. ಜಲನಿಧಿಯು ಸೋಣಿತವಾಗಿ ಪರಿಣಮಿಸುವುದು. ಆ ಚಿಂತೆಯು ಮೃಗದೇವನಿಗೆ ಮೀಸಲಾಗಿರುವುದು. ಮೃಗ ಅಂದಿನ ಪರಿಭವದಲ್ಲಿ ಹಿಂದಿರುಗಿ ನೋಡಿ ಚಕಿತನಾಗಿದ್ದನು ಈ ಗುರುದೇವ. ಆತ್ಮಹತ್ಯದ ಅಪಮಾನದಲ್ಲಿ ತೇಲಾಡ್ತಿದ್ದ ದಕ್ಷಿಣ ವೀರರಸವೆಂದು ನಿಶ್ಸಾರವಾಯಿತು. ಎಂದೆಂದಿಗೂ ಬ್ರಹ್ಮಯಜ್ಞ ಬಂದಿದ್ದನಾದ ಈ ಭೃಗುದೇವನು ಚಕಿತನಲ್ಲ. ಅಂದಿನ ದಿವಸವೇಕೆ ಶಾಂತಿ ಸಮ್ಮೇಳನ ಭೃಗುದೇವ? ಶಾಂತಿ ಸಮ್ಮೇಳನವಲ್ಲ, ಶಿಲೆಯ ಮರೆಯಲ್ಲಿ ಅಡಗಿರುವ ಅಗ್ನಿ ಜ್ವಾಲಕಂತೆ ಮೊರೆಯಾಗಿದ್ದ ರೋಷಾಗ್ನಿಯು ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆಯಂತೆ ಮಿನುಗಾಚುವುದು. ದಕ್ಷಯಜ್ಞ ದಕ್ಷಯಜ್ಞ ಅದನ್ನು ಮಾಡುವವರು ಭೃಗುದೇವ. ಈ ಭಯಂಕರನಾದ ಭೃಗು ಅದು ನಿನ್ನಿಂದ ಸಾಧ್ಯವೇ? ಸ್ಥಿರನಾಗು ದಕ್ಷ. ಸಿಡಿಲಿನ ಸರಣಿಯ ಗತಿಯನ್ನು ಹೊಂದಿದ ಭೂಧರನಂತೆ ವಿಭಾಗವಾದ ಮನದಲ್ಲಿ ದಕ್ಷ ಯಜ್ಞವನ್ನು ಪ್ರತಿಷ್ಠಾಪನೆ ಮಾಡುವನು. ಅದು ನಿನ್ನಿಂದ ಸಾಧ್ಯವೇ? ಅಸಾಧ್ಯವಾದ ಕಾರ್ಯ ಹೊಂದಿಲ್ಲ ನನಗೆ. ಓಡುವೆನು ಒಂದೆರಡು ದಿನದಲ್ಲಿ ದಕ್ಷ ಮಾರಣ ಮಹಾಯಜ್ಞವನ್ನು. ಪರಶಿವನ ರಕ್ತರಸಗಳಿಂದ ಸಮ್ಮಿಳಿತವಾದ ಸಮ್ಮಿತ್ತುಗಳೇ ಅದಕ್ಕೆ ಅವಿರ್ಭಾಗ. ಅವಿರ್ಭಾಗ ಅವಿರ್ಭಾಗ. ಸಭಾಂಗಣದಿ ಭಯವನ್ನು ದಗದಗಿಸೆ ಸಭಾ ಭೂಮಿ ಭಯ ದಗದಗಿಸೆ. ಸಭಾಂಗಣದಿ ಭಯವನ್ನು ದಗದಗಿಸೆ ಸಭಾ ಭೂಮಿ ಭಯ ದಗದಗಿಸೆ. ಧೂಮಧೌನ ಭೂತ ಧರೆಯೊಳ್ ಬರದೆ ಧೂಮಧೌನ ಭೂತ ಧರೆಯೊಳ್ ಬರದೆ ನರ ಧುರಳಿಸಿರ ವರಿದು ಮೆರೆಯುತ್ತಲಿ ಸಭಾಂಗಣದಿ ಭಯವನ್ನು ದಗದಗಿಸೆ ಸಭಾ ಭೂಮಿ ಭಯ ದಗದಗಿಸೆ ದಗದಗಿಸೆ ದಗದಗಿಸೆ. ಮೃಗ ಯಜ್ಞದಿಷ್ಟವನನ್ನು ಬಂಧಿಸಿದರೆ ಗಂಗಾಧರನ ಪಿಡಿಯುತ್ತ ಬರುವೆ. ಯಜ್ಞದಿಷ್ಟವನನ್ನು ಬಂಧಿಸಿದರೆ ಗಂಗಾಧರನ ಪಿಡಿಯುತ್ತ ಬರು. ಶೂಲಪಾಣಿಯ ಹುಂಡವ ತರಿದು ಶೂಲಪಾಣಿಯ ಹುಂಡವ ತರಿ ಬಲವ ಬಂದ ಹೃದಯದಿಂದಲೇ ಸಭಂಗಣದಿ ಭಯವನ ದಗದಗಿಸೆ ಸಭಾ ಭಯ ದಗದಗಿಸೆ
ಬೇಕಾಚಿತ ಪರಿಭವ ವಿರಚಿತ ಧರೆಯ ದೈಸಿ ಮರವೇ ಮನಸ್ಸಿನ ಬೇಕಾಚಿತ ಪರಿಭವ ವಿರಚಿತ ಧರೆಯ ದೈಸಿ ಮರವೇ ವಿಧಿಸಿ ಫಲ ಫಲ ಹೃದಯದಿ ನಲಿವೆ ಆವಿರ್ಭಾಗ ಬರಲಿ ಬರಲಿ ಬಹಳ ಸಂತೋಷ. ಮಹಾದೇವ ಮಹಾದೇವ ನೀನೇ ನನ್ನ ಪ್ರಾಣ ಉಮಾ ರಮಣ ನೀನೇ ನನ್ನ ಪ್ರಾಣ ಉಮಾ ರಮಣ ದೇವ ನಿನ್ನ ಧ್ಯಾನ ದೇವಾಮೃತ ಪಾನ ದೇವ ನಿನ್ನ ಧ್ಯಾನ ದೇವಾಮೃತ ಪಾನ ನೀನೇ ನನ್ನ ಪ್ರಾಣ ಕುಮಾರ ಹಾಡುತ್ತ ಹಾಡುತ್ತ ಹಾಡುತ್ತಲಿರುವೆ ಹಾಡುತ್ತ ಆಡುತ್ತ ಹಾಡುತ್ತಲಿರುವೆ ಆಡುವ ಆಸೆಯ ನೀ ಕೊಡುತ್ತಿರುವೆ ಆಡುತ್ತ ಆಡುತ್ತ ಹಾಡುತ್ತಲಿರುವೆ ಆಡುವ ಆಸೆಯ ನೀ ಕೊಡುತ್ತಿರುವೆ ಏನೇ ಬರಲಿ ನಿನ್ನಯ ಒಲವೇ ಏನೇ ಬರಲಿ ನಿನ್ನಯ ಒಲವೇ ನಿನ್ನಯ ಒಲವೇ ಲೋಕ ಕಲ್ಯಾಣವೇ ನಿನ್ನಯ ಒಲವೇ ಲೋಕ ಕಲ್ಯಾಣವೇ ನೀನೇ ನನ್ನ ಪ್ರಾಣ ಕುಮಾರಮಣ ದೇವ ನಿನ್ನ ಧ್ಯಾನ ದೇವಾಮೃತ ಪಾನ ದೇವ ನಿನ್ನ ಧ್ಯಾನ ದೇವಾಮೃತ ಪಾನ ನಿನ್ನೆ ನನ್ನ ಪ್ರಾಣ ಕುಮಾರಮಣ ಕುಮಾರಮಣ ಮಹಾದೇವ ಮಹಾದೇವ ಒಟ್ಟು ದೇವರಿಗೆ ನಮಸ್ಕರಿಸು. ಮಂಗಳಾನಿ ಭವಂತು ದಕ್ಷ ಬ್ರಹ್ಮ ಭೃಗು ಜಾಲ ಬ್ರಹ್ಮಗಳಿಂದಂತೂ ಕೂಡಿದ ನಿನ್ನ ಭಾಗ್ಯವೇ ಭಾಗ್ಯ. ಇಲ್ಲ ಪೂಜ್ಯರೇ ಇಲ್ಲ, ನಾನು ಹತ ಭಾಗ್ಯ. ಅದೇಕೆ? ದೇವ ಸತ್ಯಯಾಗವನ್ನು ಪ್ರವೇಶಿಸಿದ ಮೇಲೆ ಮತ್ತೇನು? ಮತ್ತೆ ಭೃಗುದೇವನಿರುವಲ್ಲಿ ನಿಮ್ಮ ವೈಭವಕ್ಕೆ ದುರ್ಭೇದವೇ? ದುರ್ಭೇದ ದುರ್ಭೇದ ನಾಳೆ ಬೈಗಣ್ಣಿನಲ್ಲಿ ಉಡುವೆನು ದಕ್ಷ ಮಾರಣ ಮಹಾಯಜ್ಞವನು. ಅದಕ್ಕಾಗಿ ಅಲ್ಲವೇ ನಾನು ಬಂದಿರುವುದು. ನಾನು ಉಡಲೇಬೇಕು ದಕ್ಷನಿಗಾಗಿ ಮಾರಣ ಮಹಾಯಜ್ಞವನ್ನು. ಊಡುವವನು ನೀನಲ್ಲದೆ ಮತ್ತಾರು ಗುರುದೇವ? ಹೌದು ನಾರದ ಬ್ರಹ್ಮ, ನೀನೋರು ನವಬ್ರಹ್ಮರುಗಳಲ್ಲಿ ಅಧಿನಾಯಕ. ನಮಗಾದ ಅಪಮಾನವು ನಿನಗಿಲ್ಲವೇ? ಅದಕ್ಕಾಗಿ ಅಲ್ಲವೇ ನಾನು ಬಂದಿರುವುದು. ನಾನಲ್ಲದೆ ಮತ್ತಾರು ಹಿತೈಷಿಗಳು ಯಜ್ಞಕ್ಕೆ ಕರೆತರಲು ಪರಶಿವನ ನಿಮ್ಮ ನಾಶಕ್ಕೆ. ಸಂಚಾರಿ ದಕ್ಷ ಯಜ್ಞದ ಸಮಾಚಾರವನ್ನು ದೇವಲೋಕದಲ್ಲಿ ಹರಡು. ಪರಶಿವನ ಪರಮಾವಧಿಯನ್ನು ಕಂಡು ಯಕ್ಷ ಗಂಧರ್ವರು ಸಂತೋಷ ಪಡಲಿ. ಏನು ಪರಶಿವನ ಪರಮಾವಧಿ? ಪರಶಿವನ ಪರಮಾವಧಿ ಇದು ನಿಶ್ಚಯವೇ ಭೃಗುದೇವ? ನಿಶ್ಚಯವಾದರೆ ನಿನಗೆ ನಿನಗೆ ಜಾಮಾತ ಶಿವನೆಂದು ಭಯವೇ? ಭಯವಲ್ಲದೆ ಮತ್ತೇನು? ಭಯ ಭಯ ಭಯವೆಂಬ ಶಬ್ದವನ್ನು ಈ ದೂರದರ ಮುಂಗಡೆಯಲ್ಲಿ ಹತ್ತಬೇಡ. ಸ್ಥಿರನಾಗು ದಕ್ಷ. ಗೋಮೇಧಿಕ ಪುಷ್ಯ ರಾಗಗಳ ಸಾಲು ನೆಲೆಗಟ್ಟುಗಳಿಂದ ರಂಜಿಸಲಿ ಯಜ್ಞ ಶಾಲೆ. ಮುತ್ತು ರತ್ನವಜ್ರ ವೈಡೂರ್ಯ ಯೋಜನಾ ರಂಗವಲಿಗಳಿಂದ ರಂಜಿಸಲಿ ಯಜ್ಞ ಶಾಲೆ. ಶೂರ ಪಾಣಿಯ ರುಂಡವಂ ಸರಿದು ತೋರಿದನಿಗೆ ಯಜ್ಞ ಮಂಟಪದಲ್ಲಿ ಇದೇ ಇದೇ ಈ ಭೃಗುದೇವನು ದಕ್ಷನಿಗಾಗಿ ಧರಿಸಲ್ಪಟ್ಟ ಪ್ರಧಾನ ಮಹಾಭಯ. ಒಳ್ಳೆಯ ಅಭಯ ಪ್ರದಾನ
ಭೃಗುದಕ್ಷರುಗಳ ಹಂತ್ಯಕ್ಕೆ ಸರಿಯಾದ ಅಭಯ ಪ್ರದಾನ. ಅಭಯವೆಂದು ಶಿವ ಸಮಾಧಿಯ ಮರಣಭೂಮಿಯಲ್ಲಿ ಆ ಮರಣಭೂಮಿಯಲ್ಲಿ ಧನ್ಯನಾದ ನೀ ದಕ್ಷ ಬ್ರಹ್ಮ. ಬ್ರಹ್ಮಚಾರಿ ಆಶೀರ್ವಾದದಿಂದ ಸಂಧಿಸುವ ಜೂಜಟೆಯನ್ನು ದಕ್ಷ ಭೂಮಿಯಲ್ಲಿ ಮೃಗದೇವ ದೀಕ್ಷಾಪತನದ ದಕ್ಷನಿಗೆ ಕಲ್ಯಾಣವನ್ನು ಮಾಡು. ವಿಜಯೀ ಭವ. ಈಗಲೇ ಮೃಗದೇವನ ಆಜ್ಞೆ